ಪುಟ್ಟಜ್ಜಿ ಕತೆ ಹೇಳು. ಪುಟ್ಟಜ್ಜಿ ಕತೆ ಹೇಳು ಅಂದರೆ ಬಾ ಮಗ ಹೇಳ್ತೀನಿ ಒಳ್ಳೆದೊಂದು ಕತೆಯ ಅಂತಾಳೆ ಪುಟ್ಟಜ್ಜಿ. ಕತೆ ಹೇಳುವುದರಲ್ಲಿ ನಮ್ಮ ಪುಟ್ಟಜ್ಜಿ ಯಾವಾಗಲೂ ಫಾಸ್ಟ್. ದೊಡ್ಡ ಕತೆ, ಸಣ್ಣ ಕತೆ, ಪುಟಾಣಿ ಕತೆ, ತಮಾಷೆ ಕತೆ, ಹಾಡ್ಗತೆ, ತರಾವರಿ ಕತೆ ಹೇಳ್ತಾಳೆ ಪುಟ್ಟಜ್ಜಿ. ಮೊನ್ನೆ ನಾನು ಪುಟ್ಟಜ್ಜಿ ಮನೆ ಕಟ್ಟೆ ಹೋಗಿದ್ದೆ. ಪುಟ್ಟಜ್ಜಿ ಮನೆ ಜಗಲಿ ಮೇಲೆ ಕೂತಿದ್ದಳು. ಅವಳು ಸಂತಸದಿಂದ ಇವಳ ಅಂತ ಅವಳ ಮುಖವೇ ಹೇಳುತ್ತಿತ್ತು. ಪುಟ್ಟಜ್ಜಿ ಕತೆ ಹೇಳುತ್ತಿತ್ತು ಅಂತ ಕೇಳಿದೆ. ಬಾ ಮಗ ಹೇಳ್ತೀನಿ ಒಳ್ಳೆದೊಂದು ಕತೆಯ ಅಂದಾಳೆ. ಅವಳ ಮನೆ ಜಗಲಿ ಹತ್ತಿ ಕಂಬಕ್ಕೆ ಹೊರಗಿ ಕೂತು ಅವಳ ಮುಖ ನೋಡುವೆ. ಯಾವ ಕತೆ ಹೇಳಲಿ? ನನ್ನ ಭಾಗ್ಯದ ಬಳಗರೆ ಹೇಳು ಅಂದೆ. ಪುಟ್ಟಜ್ಜಿ ಸಂತೋಷದಿಂದ ಆದರೆ ಆಡುತ್ತಾ ಅದರಲ್ಲಿ ಹಾಡು ಇತ್ತು. ಕತೆಯ ಇರುವಂತೆ ಪುಟ್ಟಜ್ಜಿ ಗಂಟಲು ಸರಿಪಡಿಸಿಕೊಂಡಳು. ಹಾಗೆ ತಣ್ಣನೆ ಗಾಳಿ ಬೀಸಿತು. ಹಾಗೆ ಗಾಳಿ ಬೀಸಿ ಹೇಳಲಿಕ್ಕೆ ಪ್ರಾರಂಭ ಮಾಡಿದಳು. ಪುಟ್ಟಜ್ಜಿ ದೊಡ್ಡ ಊರು ಹೊರಗೆ ಒಂದು ಹಳ್ಳಿ. ಅಲ್ಲಿದ್ದ ಹಳ್ಳಿ ಅಲ್ಲಿ ಹರಿದು ಊರವರೆಗೆ ಹಳ್ಳ ಹರಿದು ಸೊಬಗು ಕೊಟ್ಟಿತು. ಹಸಿರು ಕಾಡು ಮರಗಳಲ್ಲಿ ಅಕ್ಕಿ ಹಾಡು ಕೇಳಿದ್ದ. ಇಂತಹ ಒಂದು ಸೊಗಸಾದ ಸ್ಥಳದಲ್ಲಿ ಒಂದು ಕಾಲದಲ್ಲಿ ಜನ ಇರಲಿಲ್ಲ. ಹಳ್ಳಿಯಲ್ಲಿ ಕಡೆಗೆ ತನ್ನ ಹರಿದ ಹೋಗುತ್ತಾ ಇದ್ದ ಹಕ್ಕಿಗಳ ಹಾಡು ಕೇಳುವುದಿವೆ. ಒಂದು ದಿನ ಬಹಳ ಒಬ್ಬ ಯುವಕ ಅಲ್ಲಿಗೆ ಬಂದು ಇಲ್ಲ ಇಷ್ಟದೊಂದು ಚೆನ್ನಾಗಿದ್ದನು. ಆತ ಅಲ್ಲಿ ಉಳಿಯಲಿಕ್ಕೆ ಯೋಚನೆ ಮಾಡಿದನು. ಒಂದು ಮನೆ ಕಟ್ಟಿದ, ಮುಂದೆ ತೋಟ ಮಾಡಿದ, ತನಗೆ ಬೇಕಾದ ಅದನ್ನು ಬೆಳೆಸಿಕೊಂಡು ಅಲ್ಲಿ ಉಳಿದ. ಹಳ್ಳದ ದೊಡ್ಡದಲ್ಲಿ ಅವನ ಮನೆಯ ಇದರ ಬಾರಿ ಕಾಡು. ಅಲ್ಲಿ ಹುಲಿ, ಚಿರತೆ, ಕಾಡು ಕೋಣ, ಆನೆ ಎಂದೆಲ್ಲೋ ಕಾಡು ಪ್ರಾಣಿಗಳು. ಈ ಯುವಕನಿಗೆ ಏನೋ ಯಾವುದು ಭೀತಿ ಇರಲಿಲ್ಲ. ಏಕೆಂದರೆ ಅವನು ಅವುಗಳ ಸುದ್ದಿಗೆ ಹೋಗುತ್ತಿರಲಿಲ್ಲ. ಅವು ಇವನ ಸುದ್ದಿಗೆ ಬರುತ್ತಿರಲಿಲ್ಲ. ಅವರವರೇ ಪಾಡಿಗೆ ಅವರು ಸುಖವಾಗಿದ್ದವು. ಹತ್ತಿರವೇ ಪ್ರಾಣಿ ಗಿಡ ಇದ್ದವು. ಅಲ್ಲಿಗೆ ಬಂದು ಪ್ರಾಣಿಗಳಿಂದ ನೀರು ಕುಡಿದು ಹೋಗುತ್ತದವು. ಒಂದು ದಿನ ಯುವಕ ಮನೆ ಜಗಲಿ ಮೇಲೆ ಕುಳಿತಿದ್ದಾನೆ. ಆಗ ಎಂದರೆ ಗಾಂಭೀರ್ಯದ ಒಂದು ಜಿಂಕೆ ಅಂಗಳಾಗಿ ಧಾವಿಸಿ ಬಂದಿತು. ಆ ಜಿಂಕೆಯ ಕುತ್ತಿಗೆಯಲ್ಲಿ ಒಂದು ಗೆಜ್ಜೆ ಬರಲು
ಹಾಂ. ಕಾಡಿನಲ್ಲಿ ಒಂದು ಹುಲಿ ಜಿಂಕೆಯನ್ನು ಕಂಡಿತು. ಅದರ ಬೆನ್ನು ಹತ್ತಿ ಹುಲಿ ಹಳ್ಳದೆಡೆಗೆ ಬಂದಿತು. ಭಯದಿ ಜಿಂಕೆ ಬಂದು ಮನೆಯೊಂದು ಹೋಗಿತು. ನನ್ನ ಪ್ರಾಣ ಉಳಿಸು ಎಂದು ಮನೆಯೊಡೆಯನ್ನು ಕೇಳಿತು. ಈ